ನಮ್ಮ ಹೊಲದಲ್ಲಿ ಹುಳುಗಳು ತುಂಬಿ ಹೋಗಿರೋದ್ರಿಂದ ನಮಗೆ ದೊಡ್ಡ ತೊಂದರೆ ಆಗಿದೆ. ಹೆಚ್ಚು ಬೆಲೆಯ ರಾಸಾಯನಿಕ ಕೀಟನಾಶಕಗಳನ್ನ ಬಳಸಿದ್ರೂ ಕೂಡ ನಾವು ಬೆಳೆದ ಅರ್ಧದಷ್ಟು ಬೆಳೆಯನ್ನ ಹುಳುಗಳು ಹಾಳು ಮಾಡಿವೆ. ನಾವೀಗ ಏನು ಮಾಡೋದು? ಅರೆ ಸುನಿತಾಕ್ಕ, ಗೀತಾಕ್ಕ, ಏನ್ ಮಾತಾಡ್ತಾ ಇದ್ದೀರಾ? ನಿಮ್ಮ ಕಳವಳ ನೋಡ್ತಿದ್ರಿ, ಯಾವುದೋ ಮುಖ್ಯವಾದ ವಿಷಯ ಮಾತಾಡ್ತಿದ್ರಿ ಅನ್ಸುತ್ತೆ. ನಾವು ಏನೇ ಮಾಡಿದ್ರೂ ಹುಳುಗಳ ಕಾಟ ತಪ್ಪತಿಲ್ಲ. ನಮ್ಮ ಬೆಳೆಯನ್ನೆಲ್ಲ ಹುಳುಗಳು ಹಾಳು ಮಾಡಿವೆ. ನಾವು ಕೂಡ ಇದೇ ತೊಂದರೆಯಿಂದ ಒದ್ದಾಡ್ತಾ ಇದೀವಿ. ನಾವು ಬೇರೆ ಬೇರೆ ಬಗೆಯ ರಾಸಾಯನಿಕ ಕೀಟನಾಶಕಗಳನ್ನ ಬಳಸಿದ್ವಿ, ಆದ್ರೆ ಅದರಿಂದ ನೆರವಾಗ್ಲಿಲ್ಲ. ನಮ್ಮ ಬೆಳೆಯಲ್ಲಿ ದೊಡ್ಡ ಮಟ್ಟದ ಕೀಟನಾಶಕಗಳ ಉಳಿಕೆ ಇದ್ದಿದ್ರಿಂದ ಯಾರು ನಮ್ಮ ಬೆಳೆಯನ್ನ ಕೊಂಡ್ಕೊಳ್ಳಲಿಲ್ಲ. ದಾರಿಯ ನಡುವಲ್ಲಿ ನಿಂತ್ಕೊಂಡು ಯಾವ ಮುಖ್ಯವಾದ ಮೀಟಿಂಗ್ ಮಾಡ್ತಾ ಇದ್ದೀರಾ? ಪ್ರಣೀತಾ ಆಂಟಿ, ಯೋಚಿಸ್ಬೇಡಿ, ನಿಮ್ಮ ಮಗ ಪರೀಕ್ಷೆಯಲ್ಲಿ ಪಾಸ್ ಆಗ್ತಾನೆ. ರೂಂಪಾ, ನನ್ನ ಮಗ ಪರೀಕ್ಷೆಯಲ್ಲಿ ಪಾಸ್ ಆಗೋದ್ರ ಬಗ್ಗೆ ನನಗೆ ಯಾವ ಚಿಂತೆನೂ ಇಲ್ಲ. ಆದ್ರೆ ನಮ್ ಬೆಳೆಗಳಿಗೆ ಕಾಟ ಕೊಡ್ತಿರೋ ಹುಳುಗಳ ಬಗ್ಗೆ ಚಿಂತೆ ಆಗಿದೆ. ಅಪ್ಪ, ನಾಳೆ ಇರೋ ಸಭೆ ಬಗ್ಗೆ ಇವರಿಗೂ ಹೇಳೋಣ್ಮಾ? ಸರಿ, ಹಾಗಿದ್ರೆ ನಾಳೆ ಬೆಳಿಗ್ಗೆ ಹಳ್ಳಿಯಲ್ಲಿರೋ ಸಭೆಗೆ ದಯವಿಟ್ಟು ನೀವೆಲ್ಲ ಬನ್ನಿ. ಅಲ್ಲಿ ನಿಮ್ ಪ್ರಶ್ನೆಗಳಿಗೆ ಪರಿಣತರು ಉತ್ತರ ಕೊಡ್ತಾರೆ. ಇದರಿಂದ ನಿಜವಾಗ್ಲೂ ನೆರವಾಗುತ್ತಾ? ಅವ್ರು ಏನ್ ಹೇಳ್ತಾರೋ ಒಂದ್ಸಲ ಕೇಳ್ ನೋಡೋಣ. ನಾವು ಮುಂದೆ ಹೋಗೋಣ, ಅಲ್ಲಿ ಅವ್ರು ಏನ್ ಹೇಳ್ತಿದ್ದಾರೆ ಅಂತ ಕೇಳಿಸುತ್ತೆ. ಮಣ್ಣನ್ನ ಹಾಳು ಮಾಡಿ ರೈತರಿಗೆ ತೊಂದರೆ ಕೊಡ್ತಾ ಇರೋ ಈಗಿನ ಅಭ್ಯಾಸಗಳು ಯಾವುವು ಅಂದ್ರೆ, ರಾಸಾಯನಿಕ ಕೀಟನಾಶಕಗಳನ್ನ ಬಳಸೋದ್ರಿಂದ ಮನುಷ್ಯರ ಆರೋಗ್ಯ ಮತ್ತೆ ಪರಿಸರದ ಮೇಲೂ ಕೆಟ್ಟ ಪರಿಣಾಮ ಆಗುತ್ತೆ. ಹೆಚ್ಚಿನ ಕೀಟನಾಶಕಗಳು ಎಲ್ಲಾ ಹುಳುಗಳನ್ನು ಬೇಟೆಯಾಡುತ್ತವೆ, ಹಾಗಾಗಿ ಪರಿಸರಕ್ಕೆ ಹಾನಿ ಮಾಡದ ಎಲ್ಲಾ ನೆರವಾಗುವ ಜೀವಿಗಳನ್ನು ಕೂಡ ಕೊಂದು ಹಾಕುತ್ತವೆ. ಮಣ್ಣಿನಲ್ಲಿ ಕೊಳೆಯದ ಕೀಟನಾಶಕಗಳ ಬಳಕೆ ಪದೇ ಪದೇ ಆಗ್ತಾ ಇರೋದ್ರಿಂದ ಉಳುಮೆ ಪರಿಸರ ವ್ಯವಸ್ಥೆಯ ಹಲವಾರು ಭಾಗಗಳು ಕೊಳಕಾಗಿವೆ, ಮತ್ತೆ ಅವು ನಮ್ಮ ಆಹಾರ ಸರಪಳಿಯಲ್ಲೂ ಕೂಡ ನುಸುಳಿವೆ. ಪರಿಸ್ಥಿತಿ ತುಂಬಾ ಕೆಟ್ಟದಾಗಿದೆ, ಆದ್ರೆ ನಂಬಿಕೆ ಕಳ್ಕೊಳ್ಬೇಡಿ. ನೀವೆಲ್ಲ ಐಪಿಎಂ ಬಗ್ಗೆ ಕೇಳಿದಿರಾ? ಏನದು? ಹೌದು, ನಾನು ಇದರ ಬಗ್ಗೆ ಕೇಳಿದ್ದೆ, ಆದ್ರೆ ಹೇಗೆ ಬಳಸಬೇಕು ಅಂತ ಗೊತ್ತಿರಲಿಲ್ಲ. ಇಂಟಿಗ್ರೇಟೆಡ್ ಪೆಸ್ಟ್ ಮ್ಯಾನೇಜ್ಮೆಂಟ್ ಅಂದ್ರೆ ಐಪಿಎಂ ಅನ್ನೋದು ಪರಿಸರಕ್ಕೆ ಪೂರಕವಾದ ಕೀಟ ನಿರ್ವಹಣೆ ಏರ್ಪಾಟಾಗಿದೆ. ಇದು ಸೂಕ್ತವಾದ ತಂತ್ರಗಳು ಹಾಗೂ ಹುಳುಗಳ ಹತೋಟಿಯ ಬಗೆಗಳನ್ನು ಬಳಸುತ್ತೆ. ಸಾಂಸ್ಕೃತಿಕ, ಯಾಂತ್ರಿಕ, ಜೈವಿಕ, ಭೌತಿಕ ಮತ್ತು ರಾಸಾಯನಿಕ, ಪ್ರತಿ ಸಲವೂ ಒಳ್ಳೆಯ ಇಳುವರಿಯನ್ನ ಪಡೆಯುವುದಕ್ಕೆ. ಹೌದು, ಐಪಿಎಂ ನಲ್ಲಿ ಪರಿಸರಕ್ಕೆ ಪೂರಕವಾದ ಹುಳ ಮತ್ತು ರೋಗ ನಿರ್ವಹಣೆ ಅಭ್ಯಾಸಗಳನ್ನ ಪಾಲಿಸಲಾಗುತ್ತೆ. ಹುಳಗಳ ಎಣಿಕೆ ಎಕನಾಮಿಕ್ ಥ್ರೆಶ್ಹೋಲ್ಡ್ ಮಟ್ಟ ದಾಟಿದ್ರೆ ಮಾತ್ರ ರಾಸಾಯನಿಕ ಕೀಟನಾಶಕಗಳನ್ನ ಬಳಸುವುದಕ್ಕೆ ಸಲಹೆ ನೀಡಲಾಗುತ್ತೆ. ಉದಾಹರಣೆಗೆ, ನಮ್ಮ ಪರಿಸರಕ್ಕೆ ತಕ್ಕಂತೆ ಚೆನ್ನಾಗಿ ಬೆಳೆಯುವ ನಮ್ಮ ನೆಲದ ಬೆಳೆಗಳನ್ನ ಆಯ್ಕೆ ಮಾಡೋದು ಮತ್ತು ಬೆಳೆಗಳ ಆರೋಗ್ಯ ಕಾಪಾಡುವುದು ಹುಳುಗಳ ಎದುರಿನ ಹೋರಾಟದಲ್ಲಿ ನಮ್ಮ ಮೊದಲ ಹೆಜ್ಜೆ ಆಗಬೇಕು. ಹೇಗೆ ಅಮ್ಮ ಆರೋಗ್ಯವಾಗಿದ್ರೆ ಹುಟ್ಟಿದ ಮಗು ಕೂಡ ತಾನಾಗಿಯೇ ಆರೋಗ್ಯವಾಗಿರುತ್ತೋ, ಹಾಗೇನೆ ಸರಿಯಾದ ಬೆಳೆ ನಿರ್ವಹಣೆ ಅಭ್ಯಾಸಗಳನ್ನ ಅಳವಡಿಸಿಕೊಂಡ್ರೆ ಮಣ್ಣು ಆರೋಗ್ಯವಾಗಿರುತ್ತೆ. ಅಲ್ಲದೆ ಮುಂದಿನ ಬೆಳೆಗೆ ಹೊಲವನ್ನು ಅಣಿಗೊಳಿಸಲು ಆಳವಾದ ಮಾಗಿ ಉಳುಮೆ ಮಾಡುವುದು ತುಂಬಾ ಮುಖ್ಯ. ಇದರಿಂದ ಮಣ್ಣಿನಿಂದ ಹರಡುವ ಹಲವು ರೋಗಗಳನ್ನ ತಡೆಯಬಹುದು. ಮಾಗಿ ಉಳುಮೆಯಿಂದ ಹುಳುಗಳ ಕಾಟ ಕಡಿಮೆ ಆಗುತ್ತಾ? ಅದ್ಭುತ. ಹುಳುಗಳ ಕಾಟ ಕಡಿಮೆ ಆಗೋದಿಕ್ಕೆ ಬೇರೆ ಏನೆಲ್ಲ ಮಾಡಬಹುದು ನಾವು, ಹೇಳ್ತೀರಾ? ಹೌದು, ಖಂಡಿತ. ಸುಲಭವಾದ ಕೆಲಸಗಳಿಂದ ಬೆಳೆಗಳ ನಡುವೆ ಸರಿಯಾದ ಅಂತರ ಕಾಪಾಡುವುದು, ಹೊಲದ ಕಸ ತೆರವುಗೊಳಿಸುವುದು, ಮಣ್ಣು ಪರೀಕ್ಷೆ ಆಧರಿಸಿ ಪೋಷಕಾಂಶ ನೀಡುವುದು ಮತ್ತೆ ಸರಿಯಾದ ನೀರಾವರಿ ಒದಗಿಸುವ ಕೆಲಸಗಳನ್ನು ಮಾಡಿದ್ರೆ ಹುಳಗಳ ಹಾವಳಿಯಿಂದ ತಪ್ಪಿಸಿಕೊಳ್ಳಬಹುದು. ಹುಳಗಳನ್ನು ಹತೋಟಿಯಲ್ಲಿಡಲು ಬಲೆ ಬೆಳೆಗಳನ್ನು ಬೆಳೆಸುವುದು ಮತ್ತೆ ಹುಳ ಪ್ರಾಣಿಗಳನ್ನು ಬೇಗನೆ ಗುರುತಿಸೋಕೆ ಬೋನುಗಳನ್ನು ಇರಿಸುವುದು ಕೂಡ ತುಂಬಾ ಪರಿಣಾಮಕಾರಿ ತಂತ್ರಗಳು. ಬಲೆ ಬೆಳೆ ಅಂದ್ರೇನು? ಬಲೆ ಬೆಳೆಗಳು ನಿಮ್ಮ ಮುಖ್ಯ ಬೆಳೆಯ ಪಂಗಡಕ್ಕೆ ಸೇರಿರಬಹುದು, ಇಲ್ಲ ಬೇರೆಯಾಗಿರಬಹುದು. ಹುಳಗಳು ನಿಮ್ಮ ಮುಖ್ಯ ಬೆಳೆಯನ್ನ ಬಿಟ್ಟು ಈ ಗಿಡಗಳ ಸೆಳೆತಕ್ಕೆ ಒಳಗಾಗುತ್ತವೆ. ಹುಳಗಳನ್ನ ಬೇಗ ಗುರುತಿಸೋಕೆ ಇದು ನೆರವಾಗುತ್ತೆ. ಈ ಬಲೆ ಬೆಳೆಗಳನ್ನ ಕಿತ್ ಹಾಕ್ಬೋದು ಮತ್ತೆ ಸುಟ್ಟು ಹಾಕ್ಬೋದು. ಜೊತೆಗೆ ಈ ಹಂತದಲ್ಲಿ ಜೈವಿಕ ಕೀಟನಾಶಕಗಳನ್ನ ಬಳಸಿದ್ರೆ ತುಂಬಾ ಒಳ್ಳೇದು. ಬೋನುಗಳ ಬಗ್ಗೆ ಸ್ವಲ್ಪ ಹೇಳ್ತೀರಾ? ಸೋಲಾರ್ ಲೈಟ್ ಬೋನು, ಹಳದಿ ಜಿಗುಟು ಬೋನು, ನೀಲಿ ಜಿಗುಟು ಬೋನು ಮತ್ತೆ ಫೆರೋಮೋನ್ ಬೋನು. ಈ ಬೋನ್ಗಳನ್ನ ಬಳಸೋದ್ರಿಂದ ಹುಳುಗಳನ್ನ ಗುರುತಿಸಿ ಅವುಗಳ ಮೇಲೊಂದು ಕಣ್ಣಿಡೋದಕ್ಕೆ ನೆರವಾಗುತ್ತೆ. ಹುಳಗಳ ಎಣಿಕೆ ಎಕನಾಮಿಕ್ ಥ್ರೆಶೋಲ್ಡ್ ಮಟ್ಟ ಅಂದ್ರೆ ಇಟಿಎಲ್ ಗಿಂತ ಕಡಿಮೆ ಇದ್ರೆ ಜೈವಿಕ ಕೀಟನಾಶಕಗಳನ್ನ ಬಳಸಬಹುದು. ಇಟಿಎಲ್ ಮಟ್ಟ ದಾಟಿದ ಮೇಲೆ ಮಾತ್ರ ರಾಸಾಯನಿಕ ಕೀಟನಾಶಕಗಳನ್ನ ಬಳಸಬೇಕು. ನನ್ನ ರೈತ ಬಳಗದವರೇ, ನಾವೀಗ ಏನ್ ಮಾಡ್ಬೇಕು ಅಂತ ನಿಮ್ಗೆ ತಿಳಿತಲ್ವಾ? ನಮ್ಮ ರೂಂಪಾ ಪುಟ್ಟಿ ಒಳ್ಳೆ ಸಲಹೆನೆ ಕೊಟ್ಲು.
ಅಂದ್ರೆ ಆರೋಗ್ಯದಿಂದ ರೈತರು